ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮಳೆ ತಗ್ಗಿದ್ರೂ ಕೂಡ ಪ್ರವಾಹದ ಭೀತಿ ಮಾತ್ರ ತಗ್ತಾ ಇಲ್ಲ. ಹಳದಿಪುರ ನವಿಲುಗೋಣದಲ್ಲಿ SDRF ಕಾರ್ಯಾಚರಣೆಗಿಳಿದಿದೆ. ಸುರಕ್ಷಿತ ತಾಣಕ್ಕೆ ನೆರೆ ಪೀಡಿತ ಪ್ರದೇಶಗಳ ಜನರನ್ನು ಸ್ಥಳಾಂತರ ಮಾಡಲಾಗ್ತಾ ಇದೆ. ಹಳದಿಪುರ ನವಿಲುಗೋಣದಲ್ಲಿ SDRF ಕಾರ್ಯಾಚರಣೆಗಿಳಿದಿದೆ. ನೆರೆ ಪೀಡಿತ ಪ್ರದೇಶಗಳ ಜನರನ್ನ ಸಂತ್ರಸ್ತರನ್ನ ಸುರಕ್ಷಿತ ತಾಣಗಳಿಗೆ ಬಿಡಲಾಗ್ತಾ ಇದೆ, ಸ್ಥಳಾಂತರ ಮಾಡಲಾಗ್ತಾ ಇದೆ. ಟ್ಯೂಬ್ ಬೋಟ್ ಮೂಲಕ ಜನರ ರಕ್ಷಣೆ ಮಾಡಿದೆ SDRF ತಂಡ. ಕಾಳಜಿ ಕೇಂದ್ರದಲ್ಲಿ ಈಗಾಗಲೇ 100 ಜನ ಆಶ್ರಯವನ್ನು ಪಡೆದಿದ್ದಾರೆ. ಹೊನ್ನಾವರ ತಾಲೂಕಿನ ಹಲವು ಗ್ರಾಮಗಳಲ್ಲಿ ನೆರೆ ಭೀತಿ ಆವರಿಸಿಕೊಂಡಿದೆ. ಅನೇಕ ಗ್ರಾಮಗಳು ಈಗಾಗಲೇ ಮುಳುಗಡೆ ಹಂತಕ್ಕೆ ಬಂದಿರುವಂಥದ್ದು. ಉತ್ತರ ಕನ್ನಡ ಜಿಲ್ಲೆಯಲ್ಲಿನ ದೃಶ್ಯಾವಳಿಗಳನ್ನು ಗಮನಿಸ್ತಾ ಇದೆ. ಟ್ಯೂಬ್ ಬೋಟ್ ಮೂಲಕವಾಗಿ ಯಾರು ಜಲಪ್ರಳಯಕ್ಕೆ ಒಳಗಾಗಿದ್ದ, ಪ್ರವಾಹದಲ್ಲಿ ಸಿಲುಕಿಕೊಂಡು ಸಂತ್ರಸ್ತರಾಗಿದ್ದಾರೆ, ಅವರನ್ನು ಸುರಕ್ಷಿತ ಸ್ಥಾನಗಳಿಗೆ ಬಿಡುವಂತಹ ಕೆಲಸ ಕಾರ್ಯಾಚರಣೆ ನಡೀತಾ ಇದೆ. ಹಳದಿಪುರ ನವಿಲುಗೋಡದಲ್ಲಿ SDRF ಕಾರ್ಯಾಚರಣೆಯ ದೃಶ್ಯಾವಳಿಗಳನ್ನು ನೋಡ್ತಾ ಇದೆ. ಸೊ ಉತ್ತರ ಕನ್ನಡ ಜಿಲ್ಲೆಯ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ವಿ. ಹಳದಿಪುರ ನವಿಲುಗೋಣದಲ್ಲಿ ಬಹುತೇಕ 2 ಗ್ರಾಮಗಳು ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಸೊ ಹಾಗಾಗಿ ಆ ಗ್ರಾಮದ ಬಹುತೇಕ ಮನೆಗಳು, ಗ್ರಾಮಸ್ಥರು ಮುಳುಗಡೆಯ ಭೀತಿಯಲ್ಲಿದ್ದಾರೆ. ಆ ಸಂತ್ರಸ್ತರನ್ನ ಸುರಕ್ಷಿತ ಸ್ಥಾನಗಳಿಗೆ ಬಿಡುವಂತಹ ಕಾರ್ಯಾಚರಣೆಯನ್ನ SDRF ತಂಡ ಮಾಡ್ತಾ ಇದೆ. ರಾಯಚೂರಲ್ಲಿ ಮಳೆ ನಡುವೆ ಮತ್ತೊಂದು ಆತಂಕ ಎದುರಾಗ್ತಾ ಇದೆ. ಗುರ್ಜಾಪುರ ಬ್ರಿಡ್ಜ್ನ ಬ್ಯಾರೇಜ್ ಗೇಟ್ಗಳು ಸ್ಟ್ರಕ್ ಆಗಿದೆ. ಬ್ಯಾರೇಜ್ ಗೇಟ್ ತೆಗೆಯೋದಕ್ಕೆ ಆಗದೆ ನೀರಿನ ಮಟ್ಟ ಹೆಚ್ಚಾಗ್ತಾ ಇದೆ ಆ ಡ್ಯಾಮ್ನಲ್ಲಿ. ಗುರ್ಜಾಪುರ ಬ್ರಿಡ್ಜ್ನ ಬ್ಯಾರೇಜ್ ಗೇಟ್ಗಳು ಸ್ಟ್ರಕ್ ಆಗಿದ್ದಾವೆ, ಓಪನ್ ಆಗ್ತಾ ಇದೆ. ಬ್ಯಾರೇಜ್ ಗೇಟ್ ತೆಗೆಯಲು ಆಗದ ಹೆಚ್ಚಿನ ನೀರಿನ ಮಟ್ಟ ತುಂಬಿಕೊಳ್ತಾ ಇದೆ. ಬ್ಯಾರೇಜ್ ಗೇಟ್ ತೆಗೆಯೋದಕ್ಕೆ ಕೇರಳ ತಂಡ ಆಗಮನವಾಗಿದೆ. ನಿನ್ನೆಯಿಂದ ಇಲ್ಲಿಯವರೆಗೂ ಒಂದು ಗೇಟ್ ತೆಗೆಯೋದಕ್ಕೆ ಆಗ್ತಾ ಇಲ್ಲ. ಎಂಜಿನಿಯರ್ಗಳಿಗೆ AC ರಜನಿಕಾಂತ್ ತರಾಟೆಯನ್ನು ತೆಗೆದುಕೊಂಡಿದ್ದ. ಕೇರಳದ ತಂಡ ಬಂದಿದೆ ಈ ಗೇಟ್ಗಳನ್ನು ಓಪನ್ ಮಾಡೋದಕ್ಕೆ. ಅದೇನ್ ಮಾಡ್ತಿರೋ ಗೊತ್ತಿಲ್ಲ, ಗೇಟ್ ಓಪನ್ ಮಾಡಿ. ಎಂಜಿನಿಯರ್ಗಳಿಗೆ AC ರಜನಿಕಾಂತ್ ಖಡಕ್ ಆಗಿ ತಾಕೀತು ಮಾಡಿದ್ದಾರೆ, ವಾರ್ನ್ ಮಾಡಿದ್ದಾರೆ. 2 ಕ್ರೇನ್, 1 ಇಟಾಚಿ ಬಳಸಿ ಗೇಟ್ ಓಪನ್ ಮಾಡೋದಕ್ಕೆ ಹರಸಾಹಸವನ್ನ ಮಾಡ್ತಾ ಇದ್ದಾರೆ ಸಿಬ್ಬಂದಿಗಳು. ಆದರೆ ಗೇಟ್ಗಳು ಮಾತ್ರ ಓಪನ್ ಆಗ್ತಾ ಇಲ್ಲ. ನಿನ್ನೆಯಿಂದಲೂ ಕೂಡ ಈ ಹರಸಾಹಸ ಮುಂದುವರೆದಿದೆ. ಅದರ ಗೇಟ್ಗಳನ್ನು ತೆಗೆಯೋದಕ್ಕೆ ಆಗ್ತಾ ಇಲ್ಲ. ಇದು ಮತ್ತೊಂದು ಆತಂಕಕ್ಕೆ ಕಾರಣವಾಗಿದೆ. ರಾಯಚೂರ ದೃಶ್ಯಾವಳಿಗಳನ್ನು ನೋಡ್ತಾ ಇದ್ದೀವಿ. ಸ್ಟ್ರಕ್ ಆಗಿರುವಂತಹ ಗೇಟ್ಗಳನ್ನು ಓಪನ್ ಮಾಡೋದಕ್ಕೆ ಸಿಬ್ಬಂದಿಗಳು ಯಾವ ರೀತಿಯಾಗಿ ಹರಸಾಹಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂತಹ ದೃಶ್ಯಾವಳಿಗಳಿದು. ಕೇರಳ ಮೂಲದ ಎಕ್ಸ್ಪರ್ಟ್ಗಳನ್ನು ಕರೆಸಿಕೊಳ್ಳಲಾಗಿದೆ ಈ ಗೇಟ್ಗಳನ್ನು ಓಪನ್ ಮಾಡೋದಕ್ಕೆ. ಆದರೂ ಕೂಡ ಗೇಟ್ಗಳನ್ನು ಓಪನ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಒಂದ್ ಕಡೆ ರಾಯಚೂರಲ್ಲೂ ಕೂಡ ಬಿಟ್ಟು ಬಿಡದಂತೆ ಮಳೆ ಆರ್ಭಟ ಮುಂದುವರೆದಿದ್ರೆ, ಇದೆಲ್ಲದರ ಮಧ್ಯದಲ್ಲಿ ಮತ್ತೊಂದು ಆತಂಕ ಎದುರಾಗಿದೆ. ಗುರ್ಜಾಪುರ ಬ್ರಿಡ್ಜ್ನ ಬ್ಯಾರೇಜ್ ಗೇಟ್ಗಳು ಸ್ಟ್ರಕ್ ಆಗಿದೆ. ಬ್ಯಾರೇಜ್ ಗೇಟ್ ಅನ್ನ ತೆಗೆಯೋದಕ್ಕೆ ಆಗ್ದೇನೆ ಆ ಡ್ಯಾಮ್ನಲ್ಲಿ ನೀರಿನ ಮಟ್ಟ ಕೂಡ ಹೆಚ್ಚಾಗ್ತಾ ಇದೆ. ಬ್ಯಾರೇಜ್ ಗೇಟ್ ತೆಗೆಯೋದಕ್ಕೆ ಈಗ ಕೇರಳ ತಂಡ ಕೂಡ ಆಗಮನವಾಗಿದೆ. ಆದರೆ ಎಲ್ಲ ಹರಸಾಹಸಗಳ ಮಧ್ಯದಲ್ಲಿ ಗೇಟ್ಗಳು ಮಾತ್ರ ಓಪನ್ ಆಗ್ತಾ ಇದೆ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.